ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿಯ ಕಾವಣದಾಳ ಗ್ರಾಮದಲ್ಲಿ ಒಂದು ಸನ್ಮಾನ ಸಮಾರಂಭದಲ್ಲಿ ಸನ್ಮಾನ್ಯ ಕೆ ಎನ್ ರಾಜಣ್ಣವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆದಂಥ ರಾಜಣ್ಣನವರು ಇವತ್ತು ಏನು ನಮ್ಮ ಸನ್ಮಾನ್ಯ ಈ ದೇಶದ ಒಬ್ಬ ಮಾಜಿ ಪ್ರಧಾನಮಂತ್ರಿಗಳು ಅತ್ಯಂತ ಕಂಡಂಥ ಕರ್ನಾಟಕ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಮಾಜಿ ಪ್ರಧಾನಮಂತ್ರಿಗಳು ಅವರ ಬಗ್ಗೆ ಇವತ್ತೇನು ಕೆ ಎನ್ ರಾಜಣ್ಣನವರು ಅವಹೇಳನಕಾರಿಯಾಗಿ ಏನು ಮಾತಾಡಿದ್ದಾರೆ ಇವತ್ತು ಎಲ್ಲ ಜನನು ನೋಡಿದ್ದಾರೆ ಮೀಡಿಯೋದಲ್ಲಿ. ನಾನಾದರೂ ಕೇಳ್ತೇನೆ, ದೇವರು ಸಾವು ಅದಾಗಿ ಬರಬೇಕೇ ಬಿಟ್ಟರೆ ನಾವಾಗಿ ಬಯಸೋದಲ್ಲ ಸಾವು. ಆದರೆ ಇವತ್ತು ರಾಜಣ್ಣನವರು ಆ ಸಾವಿನ ಬಗ್ಗೆ, ಸನ್ಮಾನ್ಯ ದೇವೇಗೌಡ ಸಾವಿನ ಬಗ್ಗೆ ಮಾತನಾಡಿರುವುದು ನಿಜವಾಗಲೂ ನಮ್ಮ ತಾಲೂಕು ಜೆ ಡಿ ಎಸ್ ಜನತಾದಳ ಘಟಕ ತೀವ್ರವಾಗಿ ಖಂಡಿಸ್ತೈತೆ ಅಂತಲಾದರೂ ನಾನಾದರೂ ಹೇಳ್ತೇನೆ. ಇವತ್ತು ಕೇಳ್ತೇನೆ ಸನ್ಮಾನ್ಯ ರಾಜಣ್ಣನವರಿಗೆ, ಸನ್ಮಾನ್ಯ ರಾಜಣ್ಣನವರು ಇವತ್ತು ಏನು ಮಧುಗಿರಿ ತುಮಕೂರು ಜಿಲ್ಲೆ ಬೆಳ್ಳಾವಿ ಕ್ಷೇತ್ರದಲ್ಲಿ ಜಾತ್ಯತೀತ ಜನತಾದಳ ಅಭ್ಯರ್ಥಿಯಾಗಿ ನಿಂತಾಗ ಅವತ್ತು ಸನ್ಮಾನ್ಯ ದೇವೇಗೌಡರು ಬಂದು ಚೆನ್ನಾಗಿಲ್ಲದಂಥ ಸಂದರ್ಭದಲ್ಲಿ ಜ್ವರ ಬಂದಂಥ ಕಾಲದಲ್ಲಿ ಕೊನೆಯ ಗಳಿಗೆಯಲ್ಲಿ ಬಂದು ದೊಡ್ಡೇರಿ ಹೋಬಳಿಯಲ್ಲಿ ಈ ರಾಜಣ್ಣ ದೇವೇಗೌಡಲ್ಲ ರಾಜಣ್ಣನ ದೇವೇಗೌಡ ಇವನು ಗೆಲ್ಲಿಸ್ಕೊಡಿ, ಕಾಂಗ್ರೆಸ್ಸನ್ನು ಸೋಲಿಸಿ ಈ ರಾಜಣ್ಣನ ಗೆಲ್ಲಿಸ್ಕೊಡಿ ಅಂತ ಹೇಳ್ತಿ. ಇವತ್ತು ರಾಜಣ್ಣನ ಗೆಲ್ಲಿಸ್ಕೊಳಿಸಿದ್ದು ಸನ್ಮಾನ್ಯ ದೇವೇಗೌಡ ಅನ್ನೋದನ್ನು ಮರಿಬಾರ್ದು. ನಾನಾದರೂ ಕೇಳೋದಿಷ್ಟೇ, ಇದು ದೊಡ್ಡದಾಗಿ ಬೆಳೆದಿರ್ಬೋದು, ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಪ್ರಬಲವಾಗಿ ಬೆಳೆದಿರ್ಬೋದು, ಆದರೆ ನಿನ್ನ ಬೆಳೆಸಿದಂಥ ಜನ, ನಿನ್ನ ಮಾತಾಡಿದಂಥದ್ದನ್ನು ಇವತ್ತು ಕ್ಷೇತ್ರದ ಜನ, ರಾಜ್ಯದ ಜನ, ಜಿಲ್ಲೆ ಜನ ಇವತ್ತು ನೋಡ್ತಾವ್ರೆ. ಇವತ್ತು ನನಗೆ ಕೇಳೋದಿಷ್ಟೇ, ಇವತ್ತು ಹಿಂದುಳಿದವರೆಗೂ ನಾಯಕ ಯಾರಾದರೂ ಎಲ್ಲರೂ ಮಾತಾಡ್ತಾರೆ ದೇವೇಗೌಡರ ಬಗ್ಗೆ, ಅವಹೇಳನಕಾರಿಯಾಗಿ ಮಾತಾಡ್ತಾರೆ ತುಮಕೂರು ಜಿಲ್ಲೆ ಒಳಗೆ. ಅವರು ಹಿಂದೆ ಎಂ ಪಿ ಎಲೆಕ್ಷನಲ್ಲಿ ನಿಂತಾಗ ಅವ್ರು ಬೇಡ ಅಂದಾಗಲೂ ಸಹ ತುಮಕೂರು ಜಿಲ್ಲೆಗೆ ಕಾಂಗ್ರೆಸ್ನವ್ರು ತಂದು ನಿಲ್ಲಿಸಿ ಇವತ್ತು ದೇವೇಗೌಡರನ್ನ ಸೋಲಿಸಿದರು. ಆ ನೋವು ಸಹ ಇನ್ನೂ ಸಹ ಅವರು ಮರೆಯೋಕ್ಕಾಗಲಿಲ್ಲ. ಆದರೂ ಸಹ ಮತ್ತೊಮ್ಮೆ ನೀವು ಈ ಥರ ಹೇಳಿಕೆ ಕೊಟ್ಟು ಅವರು ನೋವು ಯಾಕೆ ನೋವು ಕೊಡ್ತಾ ಇದ್ದೀರಾ ಅರ್ಥ ಆಗ್ತಿಲ್ಲ. ನಾನಾದರೂ ಕೇಳೋದಿಷ್ಟೇ, ಇವತ್ತು ಹಿಂದುಳಿದವರಿಗೆ, ವರ್ಗದವರಿಗೆ, ಅಲ್ಪಸಂಖ್ಯಾತದವರಿಗೆ, ಯಾದವ ಸಮಾಜದವರಿಗೆ, ಬಡವಾಳ ಸಮಾಜದವರಿಗೆ, ಎಸ್ ಟಿ ಸಮುದಾಯಕ್ಕೆ ಇವತ್ತು ಏನಾದರೂ ನ್ಯಾಯ ದೊರಕಿಸಿಕೊಟ್ಟಿದ್ರೆ ಇವತ್ತು ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಇವತ್ತು ಅಧಿಕಾರ ಕುರುಬರ ಸಮಾಜ ಇರ್ಬೋದು, ಇವತ್ತು ಏನಾದರೂ ಅಧಿಕಾರ ಕೊಟ್ಟಿದ್ದು ಸನ್ಮಾನ್ಯ ದೇವೇಗೌಡರು ಅನ್ನೋದನ್ನು ಯಾವತ್ತು ಈ ಜಿಲ್ಲೆಯವರು ಮರಿಬಾರ್ದು. ಆದರೆ ನಾನಾದರೂ ಕೇಳೋದಿಷ್ಟೇ ರಾಜಣ್ಣನವರಿಗೆ, ಇವತ್ತು ತುಮಕೂರು ಜಿಲ್ಲೆ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಐತೆ, ಜಾತಿ ಇಲ್ಲದಲ್ಲೇ ಇವತ್ತು ನಡೀಕೊಂಡು ಹೋಗ್ತಾ ಐತೆ. ಇವತ್ತು ಜಾತಿ ಜಾತಿಗೆ ಬಂದು ವೈಷಮ್ಯ ಸೃಷ್ಟಿಯಾಗೋದು ಬೇಡ. ಇವತ್ತು ನಾನು ಕೆ ಎನ್ ರಾಜಣ್ಣನವ್ರಿಗೆ ಕೈ ಮುಗಿದು ಕೇಳ್ತೇನೆ, ಇವತ್ತು ಇವತ್ತೇ ನೀವು ಕೂಡಲೇ ಹೋಗಿ ಸನ್ಮಾನ್ಯ ದೇವೇಗೌಡರ ಅಪ್ಪಾಜಿ ಅವ್ರಿಗೆ ನೀವು ಕ್ಷಮೆ ಕೇಳಿ ಈ ತುಮಕೂರು ಜಿಲ್ಲೆಯನ್ನು ಶಾಂತಿಯನ್ನು ಕಾಪಾಡಬೇಕು ಅಂತಲಾದರೂ ನಾನಾದರೂ ಹೇಳ್ತಾ, ಇವತ್ತು ಏನು ಕುಮಾರಸ್ವಾಮಿ ಇರ್ಬೋದು, ಪ್ರಜ್ವಲ್ ರೇವಣ್ಣರ ಅಭಿಮಾನಿ ಬಳಗ ಇರ್ಬೋದು, ನಿಖಿಲ್ ಕುಮಾರ್ ಅವರ ಅಭಿಮಾನ ಬಳಗ ಇರ್ಬೋದು, ಇವತ್ತು ಎಲ್ಲರೂ ಒಗ್ಗಟ್ಟಿನ ನಮ್ಮ ಜಾತ್ಯಾತೀತ ಜನತಾ ದಳದ ಮುಖಂಡರು ಇವತ್ತು ಒಕ್ಕೋರ್ನಿಂದ ಮಾಡ್ತಾ ಇದ್ದಾರೆ. ಇದನ್ನು ನಿಮ್ಗೆ ಮನವಿ ಮಾಡ್ತೇನೆ, ಕೂಡಲೇ ನೀವು ಇವತ್ತು ದೇವೇಗೌಡರನ್ನ ಭೇಟಿಯಾಗಿ ಈ ಸಮಸ್ಯೆನ ಇವತ್ತಿಗೆ ಇಲ್ಲಿಗೆ ಬಗೆಹರಿಸಿ, ನಾವು ನೀವೆಲ್ಲ ಆತ್ಮ ಬಾಂಧವರಿದ್ದಂಗೆ, ಎಲ್ಲ ಅಕ್ಕ ಅಣ್ಣ ತಮ್ಮಗಳಿದ್ದಂಗೆ ಯಾವುದೇ ಈ ಸಮಸ್ಯೆ ಎಲ್ಲೂ ಕದಡೋದು ಬೇಡ ಅಂತಲ್ಲ. ಆದರೂ ನಾನಾದರೂ ಹೇಳ್ತಾ ಈ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ತೇನೆ. ಕಳೆದ ಎರಡು ದಿನಗಳ ಹಿಂದೆ ಮಧುಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಾಜಿ ಶಾಸಕರು, ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರೂ ಆದ ಕೆ ಎನ್ ಆರ್ ಅವರು, ಈ ರಾಷ್ಟ್ರ ಕಂಡ ಅಪ್ರತಿಮ ರಾಜಕಾರಣಿಗಳು, ನೈಜ ಹಿಂದುಳಿದ ವರ್ಗಗಳ ನಾಯಕರು ಆದಂಥ ದೇವೇಗೌಡಜಿಯವರ ಬಗ್ಗೆ ಮಾತನಾಡಿರೋದನ್ನು ಶಿರಾ ತಾಲೂಕು ಜಾತ್ಯತೀತ ಜನತಾದಳ ಅಷ್ಟೇ ಅಲ್ಲ, ಓರ್ವ ಹಿಂದುಳಿದ ವರ್ಗದ ಸಮುದಾಯಕ್ಕೆ ಸೇರಿದಂಥ, ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ನಾನು ಸಮೇತ ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತೇನೆ. ಈಗಾಗಲೇ ನಮ್ಮ ಸ್ನೇಹಿತರುಗಳು ಮಾತನಾಡಿದ ರೀತಿಯಲ್ಲಿ ಬೆಳ್ಳಾವಿನಲ್ಲಿ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ 5,500 ಮತಗಳನ್ನು ದೇವೇಗೌಡಜಿ ಅವರು ಬಂದು ಕೊಡಿಸ್ತೇ ಹೋಗಿದ್ದಿದ್ರೆ, ಆ ಹೋಬಳಿನಲ್ಲಿ ಬಂದಂಥ 5,500 ಮತಗಳು ಅವತ್ತು ನಿಮಗೇನಾದರೂ ಬರದೇ ಹೋಗಿದ್ದಿದ್ರೆ
ಅವರ ಆಶೀರ್ವಾದ ಇಲ್ಲದೆ ಹೋಗಿದ್ದಿದ್ರೆ ಬಹುಶಃ ನೀವು ರಾಜಕೀಯ ಅಂತ್ಯವನ್ನು ಕಾಡ್ತಾ ಇದ್ರಿ, ಅಂತ್ಯವನ್ನು ಕಾಣ್ತಾ ಇದ್ರಿ. ಹಾಗಾಗಿ ನಿಮ್ಮ ಮಾತನ್ನು ಮತ್ತೊಮ್ಮೆ ಹಿಂಪಡೆದು ದೇವೇಗೌಡಜಿಯವರ ಮನೆಗೆ ಹೋಗೋದ್ರ ಮೂಲಕ ಅಲ್ಲಿ ಅವರ ಕ್ಷಮೆಯನ್ನು ಕೇಳಬೇಕು ಅನ್ನೋಂಥ ಒಬ್ಬ ಹಿಂದುಳಿದ ವರ್ಗದ ಮುಖಂಡನಾಗಿಯೂ ಸಮೇತ ನನ್ನ ತಮ್ಮನ್ನು ಒತ್ತಾಯ ಮಾಡ್ತಾ, ಬಹುಶಃ ತಮ್ಮ ಪದಬಳಕೆ ಎಲ್ಲ ಸಮುದಾಯಗಳಿಗಿಂತ ಜೊತೆ ಜೊತೆಯಲ್ಲಿ ಓರ್ವ ನಿಜವಾದಂಥ ಹಿಂದುಳಿದ ವರ್ಗಗಳಿಗೆ ಮಾಡಿದಂಥ ಅಪಮಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಎರಡು ದಿನಗಳ ಹಿಂದೆ ಒಬ್ಬ ಮಾಜಿ ಶಾಸಕ, ದುರಹಂಕಾರಿ ಮಾಜಿ ಶಾಸಕ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕೆಂದರೆ ಅವರು ನಾಲಿಗೆಯನ್ನು ಅರಿಯಿಬಿಟ್ಟಿದ್ದಾರೆ. ನಮ್ಮ ಸರ್ವೋಚ್ಚ ನಾಯಕರಾದಂಥ ದೇವೇಗೌಡ ಅಪ್ಪಾಜಿಯವರ ಅವರ ಸಾವನ್ನು ಬಯಸಿರುವುದು ಅವರ ಬುದ್ಧಿವಂತಿಕೆ, ಅವರ ದೌರ್ಬಲ್ಯವನ್ನು ತೋರಿಸ್ತದೆ. ಅವರು ಸಮಾಜದಲ್ಲಿ ಅಥವಾ ಒಬ್ಬ ಜನಪ್ರತಿನಿಧಿಯಾಗಿ ಇರೋದಕ್ಕೆ ಅನಲಾಯಕಾದಂಥ ಮನುಷ್ಯ ಆ ಮನುಷ್ಯ. ಯಾಕೆಂದರೆ ಒಬ್ಬ ಸಾವನ್ನು ಬಯಸ್ತಾರೆ ಅಂದರೆ ಅವ್ರ ಮನಸ್ಥಿತಿ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗ್ತೈತೆ. ಇಂಥ ಒಬ್ಬ ಕೆಟ್ಟ ಮನುಷ್ಯನನ್ನು ಈ ಸಮಾಜದಿಂದ, ಈ ತಾಲೂಕಿನಿಂದ, ಈ ರಾಜ್ಯದಿಂದನೇ ಬಹಿಷ್ಕಾರ ಮಾಡಬೇಕು ಅಂತ ನಾನಾದರೂ ಸಹ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಈ ಹಿಂದೆ ಅವ್ರಿಗೆ ರಾಜಕೀಯವಾಗಿ ಮರುಜನ್ಮ ಕೊಟ್ಟಿದ್ದಂಥವರು ದೇವೇಗೌಡ ಅಪ್ಪಾಜಿಯವರು. ಅಂಥವ್ರನ್ನೇ ಈ ರೀತಿ ಅವರು ಬಳಸ್ತಾರೆ, ಪದಗಳು ಬಳಸ್ತಾರೆ ಅಂದರೆ ಇನ್ನು ಆ ತಾಲೂಕಿನ ಸಾಮಾನ್ಯ ಕಾರ್ಯಕರ್ತರು, ಆ ತಾಲೂಕಿನ ಜನಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿ ಅಕ್ಕಪಕ್ಕದ ತಾಲೂಕಿನವರು, ಎಲ್ಲ ಸಮಾಜದವರು ಯೋಚನೆ ಮಾಡಬೇಕಾಗ್ತದೆ. ಮತ್ತು ಯಾವುದೇ ಸಮಾಜದ ಯಾವುದೇ ಜಾತಿಯ ನಾಯಕನಿರಲಿ ಯಾರ ಸಾವನ್ನು ಸಹ ಬಯಸಬಾರ್ದು. ಅಂತ ಬಯಸೋರ ಮನಸ್ಥಿತಿ ಅಂತೂ ತುಂಬ ಕೆಟ್ಟದಾಗಿರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಅದೇ ರೀತಿ ರಾಜಣ್ಣ ಅವ್ರಿಗೆ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ರಾಜಣ್ಣ ಅವರೇ, ನೀವು ಬಹಿರಂಗವಾಗಿ ನಮ್ಮ ದೇವೇಗೌಡ ಅಪ್ಪಾಜಿಯವರ ಕ್ಷಮೆಯಾಚನೆ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ನಾವು ಈ ಪ್ರತಿಭಟನೆಯನ್ನು ನಿಲ್ಲಿಸೋಲ್ಲ. ಇನ್ನು ಉಗ್ರವಾದ ಸ್ವರೂಪವನ್ನು ತಾಂಡು ನಿಮ್ಮ ಚುನಾವಣೆಯಲ್ಲಿ ಕೊನೆ ಚುನಾವಣೆ ಅಂತ ಹೇಳ್ತಾ ಇದ್ದೀರಾ, ಆ ಚುನಾವಣೆಯಲ್ಲಿ ನಿಮಗೆ ಸೋಲನ್ನೇ ತೋರಿಸಿ ಮತ್ತೆ ಮನೆ ಕಳಿಸ್ತೀವಿ. ನಿಮ್ಮ ಇಂಥ ಒಂದು ದುರಹಂಕಾರದಿಂದನೇ ನಿಮ್ಮನ್ನು ಆ ತಾಲೂಕಿನ ಜನಗಳು ಸೋಲಿಸಿ ಮತ್ತೆ ಮನೆಯಲ್ಲಿ ಕುಣಿಸಿದ್ದಾರೆ. ಏನೋ ಒಂದು ನಿಮ್ಮ ಮಗನಿಗೆ ಒಂದು ರಾಜಕೀಯ ಭವಿಷ್ಯವನ್ನು ನೆಲೆ ಕೊಟ್ಬಿಟ್ಟಿದ್ದಾರೆ. ಆ ದೃಷ್ಟಿಯಿಂದ ನಿಮ್ಮ ಮಗನ ಭವಿಷ್ಯ ಏನಾದರೂ ಚೆನ್ನಾಗಿರಬೇಕು ಅಂದರೆ ನೀವು ಈ ತರಹ ದುರಹಂಕಾರದ ಪರಮಾವಧಿಯ ನಿಮ್ಗೆ ತೋರಿಸ್ತದೆ. ಈ ದುರಹಂಕಾರ ಬಿಟ್ಟು ಒಬ್ಬ ಸಾಮಾನ್ಯ ಜನನಾಗಿ ಈ ತಾಲೂಕಿನ, ಈ ಕನ್ನಡ ನಾಡಿನ ದೇವೇಗೌಡ ಕುವೆಂಪು ಅವರು ಹೇಳಿದ ರೀತಿಯಾಗಿ ಇದು ಒಂದು ಸರ್ವ ಜನಾಂಗದ ಶಾಂತಿಯ ತೋಟ. ಈ ಶಾಂತಿಯ ತೋಟದಲ್ಲಿ ನೀವು ಯಾವುದೇ ರೀತಿಯಾದಂಥ ಜಾತಿಯ ಸಂದರ್ಭವನ್ನು ತರಬೇಡಿ, ತಂದು ಸಮಾಜದ ಶಾಂತಿಯನ್ನು ಹಾಳು ಮಾಡಬೇಡಿ. ನೀವು ನಿನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದೀರಾ ನನ್ನ ಹಿಂದುಳಿದವ್ರಿಗೆ ನಾಯಕರನ್ನ ಬೆಳೆಯೋಕ್ಕೆ ಬಿಡಲ್ಲ, ಆದ್ದರಿಂದ ಇವೆಲ್ಲ ಪ್ರತಿಭಟನೆ ಮಾಡ್ತಾಯಿದ್ದಾರೆ ಅಂತ. ಅಲ್ಲ ಸ್ವಾಮಿ ರಾಜಣ್ಣವರೇ, ನೀವು ಬೆಳಗಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಂತಿದ್ದೀರಲ್ಲ, ನೀವೇ ಹೇಳ್ತಾ ಇದ್ದೀರಾ ದೇವೇಗೌಡ ಅಪ್ಪಾಜಿ ಅವರು ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರು, ಬಂದು ಚುನಾವಣೆ ಮಾಡಿ ನನ್ನ ಗೆಲುವಿಗೆ ಕಾರಣೀಭೂತರಾದ್ರು ಅಂತಾನೆ. ಎಲ್ಲಿ ಅವರು ಜಾತಿ ಹಿಂದುಳಿದವರು ಅನ್ಯಾಯ ಮಾಡ್ತಿದ್ದಾರೆ ಹೇಳಿ ರಾಜಣ್ಣವರೇ, ನೀವು ಒಂದ್ಸಲ ಯೋಚನೆ ಮಾಡಬೇಕಾಗ್ತದೆ. ರಾಜಣ್ಣವ್ರು ನೀವು ದಯಮಾಡಿ ಇಂಥ ದುರಹಂಕಾರದ ಇವನ್ನೆಲ್ಲ ಬಿಟ್ಬಿಟ್ಟು ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೇನಾದರೂ ರಾಜಕೀಯವಾಗಿ ಭವಿಷ್ಯ ಸಿಗ್ತೈತೆ. ಇಲ್ಲಾಂದರೆ ತುಂಬ ಕಷ್ಟ ಆಗ್ತೈತೆ. ನಾವಂತ ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಹಿಂತೆಗೆಯಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಸ್ವರೂಪವನ್ನು ತೋರಿಸ್ತೀವಿ. ದಯಮಾಡಿ ದೇವೇಗೌಡರಲ್ಲಿ ಬಹಿರಂಗ ಕ್ಷಮೆ ಕೇಳಲಿ ಅಂತ ನಿಮ್ಮೆಲ್ಲರ ಪರವಾಗಿ, ನಮ್ಮ ಪಕ್ಷದ ಜಾತ್ಯತೀತ ಜನತಾದಳದ ಶಿರಾ ಘಟಕದ ಪರವಾಗಿ, ನಿಮ್ಮ ಮಾಧ್ಯಮದ ಮುಖಾಂತರ ರಾಜಣ್ಣವ್ರಿಗೆ ಒತ್ತಾಯ ಮಾಡ್ತೀನಿ.